ಇವತ್ತಿನ ನೇಚರ್ ಥಿಂಕರ್ ಲಿಸಿಪ್ರಿಯ ಕಂಗುಜಂ. ಇವರು ಹುಟ್ಟಿರೋದು 2011 ಅಕ್ಟೋಬರ್ 2 ಮಣಿಪುರದಲ್ಲಿ. ತನ್ನ ಚಿಕ್ಕ ವಯಸ್ಸಿನಿಂದಲೇ ಪ್ರಕೃತಿಯ ಬಗ್ಗೆ ಹಲವಾರು ರೀತಿಯ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಬರ್ತಾ ಇದ್ದಾರೆ. ಹಲವಾರು ಗಿಡಗಳನ್ನು ನೆಟ್ಟಿದ್ದಾರೆ. ಹಲವು ದೇಶಗಳಲ್ಲಿ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡಿದ್ದಾರೆ. ಇವಳು ಜನರಿಗೋಸ್ಕರ ಒಂದು ಶಾಪನ್ನು ಓಪನ್ ಮಾಡ್ತಾಳೆ. ಈ ಶಾಪ್ನಲ್ಲಿ ದುಡ್ಡಿನ ಬದಲು ವೇಸ್ಟನ್ನು ತಗೊಳ್ಳಿಕ್ಕೆ ಪ್ರಾರಂಭಿಸ್ತಾಳೆ. ಇದರಿಂದ ಹಲವಾರು ರೀತಿಯ ವೇಸ್ಟ್ಗಳು ರೀಸೈಕಲ್ ಆಗುತ್ತೆ. ಹಾಗೆ ಹಲವಾರು ಜನರಿಗೆ ಇದರಿಂದ ಹೆಲ್ಪ್ ಆಗುತ್ತೆ. ಇವರು ಮಾಡಿರುವ ಈ ಸಾಧನೆಗೆ ಡಾಕ್ಟರ್ APJ ಅಬ್ದುಲ್ ಕಲಾಂ ಚಿಲ್ಡ್ರನ್ ಅವಾರ್ಡ್ ಹಾಗೆಯೇ ಹಲವಾರು ಪ್ರಶಸ್ತಿಗಳು ಇವರಿಗೆ ದೊರೆಯುತ್ತಿದೆ. ನಮ್ಮ ಚಿಕ್ಕ ವಯಸ್ಸಿನಲ್ಲಿಯೂ ದೊಡ್ಡ ಸಾಧನೆ ಮಾಡಬಹುದು ಎಂದು ಇವರು ತೋರಿಸಿದ್ದಾರೆ.